ಜೊತೆಗೆ ಕಳೆದ ಬಾರಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ಇಲ್ಲಿ ಪಾಸ್ ಮಾಡಿರುವಂತಹ ಪೋಷಕರು ಇಲ್ಲಿ ಇನ್ನೀ ಕೆಲವರು ಇದ್ದಾರೆ ಅಂತ ಹೇಳಿದ್ದೀನಿ. ನಾವು ಸ್ವಲ್ಪ ಕಳೆದ ಬಾರಿಯ ಫಲಿತಾಂಶವನ್ನು ವಿಶ್ಲೇಷಣೆ ಮಾಡಿದ ನಂತರ ಎಲ್ಲಿನ ಇಂದು ವಿದ್ಯಾರ್ಥಿಗಳ ವಿಷಯಕ್ಕೆ ಬರಲು ಸೂಕ್ತ ಅಂತ ನನ್ನ. ಕಳೆದ ಸಾಲದಲ್ಲಿ ಎಸ್ಎಸ್ಎಲ್ಸಿ ಫಲಿತಾಂಶ ವಿಶ್ಲೇಷಣೆ ಮಾಡೋದಂದ್ರೆ ಈಗಾಗಲೇ ಮುಗಿಸ್ಕೊಂಡು ಹೋಗಿದ್ದಾರೆ ದೇವೇಗೌಡರು ಇದ್ದಾರೆ ದೇವೇಗೌಡರು ಮಾಡಲು ಕಳೆದ ಬಾರಿ ಇದ್ರು ಮತ್ತೆ ಇನ್ಯಾರು ಇದ್ರ ಇನ್ಯಾರಿರಲಿ ಆ ಒಂದು ಶೈಕ್ಷಣಿಕ ಫಲಿತಾಂಶ ವಿಶ್ಲೇಷಣೆ ಮಾಡೋದಾದ್ರೆ ನಮ್ಮ ತಾಲೂಕಿನಲ್ಲಿ 88 ಪ್ರೌಢ ಶಾಲೆಗಳಿವೆ. 88 ಶಾಲೆಗಳಲ್ಲಿ 18 20 ಶಾಲೆಗಳು ಶೇಕಡ 100% ಪಕ್ಕಲಿದೆ. ಅದರಲ್ಲಿ ನಮ್ಮ ಶಾಲೆಯು ಕೂಡ ಒಂದು. ಜೊತೆಗೆ ಕ್ವಾಲಿಟಿ ರಿಸಲ್ಟ್ ಬರುತ್ತೆ. ಅದನ್ನೇ ಈಗ 100 ನಾವು ಫಸ್ಟ್ ಕ್ಲಾಸ್ ಬಂದರೂ ಪ್ರಯೋಜನ ಇಲ್ಲ. ಇವತ್ತಿನ ಕಾಲ ತಮ್ಮೆಲ್ಲರೂ ಗೊತ್ತಿದೆ ಅದು. ನಮ್ಮ ಮಕ್ಕಳು ಡಿಸ್ಟಿಂಕ್ಷನ್ ಬರಬೇಕು, ಹೆಚ್ಚಿನ ಮೊದಲನೇ ರ್ಯಾಂಕ್ ಬರಬೇಕನ್ನೋ ತಮ್ಮೆಲ್ಲರಲ್ಲೂ ಅಭಿಲಾಷ ಇದ್ದೇ ಇರ್ತದೆ. ಈ ಸ್ಪರ್ಧಾ ಇದೆ, ಹಾಗಾಗಿ ಅದರಲ್ಲಿ ಕ್ವಾಲಿಟಿ ಕೊಡ್ತಾರೆ. ಡಿಸ್ಟಿಂಕ್ಷನ್ ಎಷ್ಟು, ಫಸ್ಟ್ ಕ್ಲಾಸ್ ಎಷ್ಟು, ಜಸ್ಟ್ ಪಾಸ್ ಎಷ್ಟು, ಫೇಲ್ ಎಷ್ಟು ಅಂತೇಳಿ. ನಮ್ಮಲ್ಲಿ ಫೇಲ್ ಒಂದೂ ಇಲ್ಲ, ಜಸ್ಟ್ ಪಾಸು ಒಂದೂ ಇಲ್ಲ, ಸೆಕೆಂಡ್ ಕ್ಲಾಸು ಒಂದೂ ಇಲ್ಲ. ನಮ್ಮಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಡಿಸ್ಟಿಂಕ್ಷನು ಮತ್ತು ಹೈ ಫಸ್ಟ್ ಕ್ಲಾಸ್ ಇರ್ತಕ್ಕಂಥ ಮಾನದಂಡದಿಂದ ನಮ್ಮ ಶಾಲೆ ಕ್ವಾಲಿಟಿ ಫಲಿತಾಂಶದಲ್ಲಿ ಇಡೀ ತಾಲೂಕಿಗೆ 2nd place. ಕ್ವಾಲಿಟಿ ಫಲಿತಾಂಶದಲ್ಲಿ ಶೇಕಡ 100% ನಾವು ಒಬ್ಬರು, 20 ಶಾಲೆಯಲ್ಲಿ ನಾವು ಒಬ್ಬರು ಹೈಯೆಸ್ಟ್ ಗುಣಾತ್ಮಕ ಶಿಕ್ಷಣವನ್ನು ಫಲಿತಾಂಶ ನೀಡಿರ್ತಕ್ಕಂಥದ್ರಲ್ಲಿ ನಾವು 2nd ದರ್ಜೆಯನ್ನು ಅಲಂಕರಿಸ್ತೀವಿ. ಹಾಗಾಗಿ ಈ ಒಂದು ಫಲಿತಾಂಶಕ್ಕೆ ಕಾರಣ ಆದಂಥ ನಮ್ಮ ಎಲ್ಲ ಸಿಬ್ಬಂದಿ ಪೂರ್ವಕ್ಕಾಗಿ ನಮ್ಮ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಈ ಒಂದು ಸಂದರ್ಭದಲ್ಲಿ. ಸೊ ಈಗ ನಾವು ಎಸ್ಎಸ್ಎಲ್ಸಿಗೆ ಪ್ರತ್ಯೇಕವಾಗಿ ಸಭೆ ಕರೆಯಬೇಕಾಗಿತ್ತು. ಈ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಪ್ರತಿ ಮಗುವಿನ ಕಲಿಕೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಸಭೆ ಕರೆದು ವಿಶ್ಲೇಷಣೆ ಮಾಡಿ ಮುಗಿದಿದೆ. ಹಾಗಾಗಿ ನಾವು ಇವತ್ತು 8 ಮತ್ತು 9 ತರಗತಿಗಳ ಒಂದು ಕೊಠಡಿಯನ್ನು ಮಾಡಬಹುದು ಅಂತೇಳಿ ಇವತ್ತು ಫಿಕ್ಸ್ ಮಾಡಿದ್ದು. ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ವಿಶೇಷವಾಗಿ 9ನೇ ತರಗತಿ ವಿದ್ಯಾರ್ಥಿಗಳು ಮುಂದಿನ ವರ್ಷ 10ನೇ ತರಗತಿಗೆ ಬರ್ತಾ ಇದ್ದಾರೆ. ಈಗ ಏನು ಫಲಿತಾಂಶವಾಗಿದೆ ಅದನ್ನ ಈ ಸಾಲ ಇರ್ತಕ್ಕಂಥ ವಿದ್ಯಾರ್ಥಿಗಳು ಕಲ್ತಬೇಕು. ಮತ್ತು ನಿಮ್ಮ ಮಕ್ಕಳು 9th 10th ಬಂದಾಗಲೂ ಕೂಡ ಆ ಫಲಿತಾಂಶ ಅದಕ್ಕಿಂತ ಹೆಚ್ಚಾಗಿ ಪಡ್ಕೋಬೇಕು, ಹಿಂದೆ ಹೋಗ್ಬೋದು. ಅದಕ್ಕೆ ಸಂಪೂರ್ಣವಾದ ಸಹಕಾರವನ್ನು ತಾವು ನೀಡಬೇಕು. ಇಲ್ಲಿ ಮನೆ ಕಡೆ ಆಗ್ಬೋದು, ಪರಿಸರ ನೋಡ್ಬೋದು, ಸಾಲ ಮಕ್ಕಳಿಗೆ ನಾವು ನೀಡ್ತೇವೆ. ಹೊರಗಡೆನೂ ಕೂಡ ಬಂದಾಗ ಆ ಒಂದು ಸೌಲಭ್ಯ, ಆ ಒಂದು ಪರಿಸರವನ್ನು ತಾವೆಲ್ಲರೂ ಕೂಡ ನಿರ್ಮಾಣ ಮಾಡಬೇಕು. ಇನ್ನು 8th ಬಾರದಂದರೆ ಈ ವರ್ಷ ತಂಡಗಳು ಬಂದಿದೆ ದಿನಪತ್ರಿಕೆ ಮತ್ತು ಮಾಧ್ಯಮಗಳಲ್ಲಿ ನೋಡಿದ್ದೀರಿ. 5 ಮತ್ತು 8ನೇ ತರಗತಿಗಳಿಗೆ SSLC ಪರೀಕ್ಷೆ ಏನು ನಡೀತದೆ, ಹೊರಗಡೆ ಹೋಗೋದಿಲ್ಲ. 50ಕ್ಕಿಂತ ಕಡಿಮೆ ವಿದ್ಯಾರ್ಥಿಗಳಿದ್ದರೆ ಬೇರೆ ಸೆಂಟ್ರ್ ಹೋಗುವಂಥ ಸಾಧ್ಯತೆ ಇದೆ. ಬಹುತೇಕ ನಮ್ಮಲ್ಲಿ 46 ಮಕ್ಕಳಿರೋದ್ರಿಂದ ನಮಗೆ ಸೆಂಟ್ರ್ ಕೊಡ್ಬೋದು. ಈಗ 8ನೇ ತರಗತಿಯು ಕೂಡ ಬೋರ್ಡ್ ಎಕ್ಸಾಮ್ ಮಾಡಲಿಕ್ಕೆ ಕ್ರಮ ವಹಿಸಿದ್ದಾರೆ. ತಮ್ಮಗಳು ಗೊತ್ತಿದೆ ಅಂತ ನನ್ನ ಭಾವನೆ. ಈಗ ಅದಕ್ಕೆ ಸಂಬಂಧಪಟ್ಟಾಗೆ ನಾವು ಏನು ಕಲಿಕೆಯ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಪೂರ್ಣಗೊಳಿಸಬೇಕು. ಯಾವ್ಯಾವ ಹಂತದಲ್ಲಿ ಸಂಪೂರ್ಣವಾಗಿ 100ಕ್ಕೆ 100 ಲಕ್ಷ ಅಂತ ಪರಿಪೂರ್ಣವಾಗಿದೆ. ಆದರೆ ಇದು ವಿಶೇಷ ಏನಂದರೆ ಇದುವರೆಗೂ ಇಷ್ಟು ವರ್ಷದಲ್ಲಿ 5ನೇ ತರಗತಿ ಮತ್ತು 8ನೇ ತರಗತಿಗೆ ಮಂಡಳಿ ಪರೀಕ್ಷೆ ಇರ್ತಿರಲಿಲ್ಲ, ನಾವೇ ಮಾಡ್ಬೇಕು. ಎಲ್ಲಿ ತನಕ 9ನೇ ತರಗತಿ ತನಕ ಶಾಲಾ ಹಂತದಲ್ಲೇ ಮಾಡ್ಕೊತೀವಿ. ಪರೀಕ್ಷೆ ಇಲ್ಲಿ ನಡೀಬೋದು ಅಥವಾ ಬೇರೆ ಶಾಲೆಯಲ್ಲಿ ಮಾಡ್ಬೋದು. ಪರೀಕ್ಷೆ ನಡೆಸಲಿಕ್ಕೆ 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಬೇರೆ ತಾಲೂಕಿನ ಹೋಗ್ತಾರೆ. ಮತ್ತೆ ಪರೀಕ್ಷೆ ಆದ ನಂತರ ಉತ್ತರ ಪತ್ರಿಕೆಗಳು ಬೇರೆ ತಾಲೂಕು ಹೋಗ್ತವೆ. ಮೌಲ್ಯಮಾಪನ ಮಾಡಿ ಉತ್ತರವನ್ನು ಫಲಿತಾಂಶವನ್ನು ಕೂಡ ಬೇರೆ ತಾಲೂಕಿನ ನೀಡ್ತಕ್ಕಂಥ ಸಾಧ್ಯತೆ ಈ ವರ್ಷ ಪ್ರಾಥಮಿಕ ಕೈಗೊಂಡಿದ್ದಾರೆ. ಕಳೆದ ಬಾರಿ 7ನೇ ಕ್ಲಾಸಲ್ಲೂ ಕೂಡ ಅದೇ ಥರ ಆಗಿತ್ತು, ಬಟ್ ಕೊರೋನಾ ಬಂದು ಸ್ಟಾಪ್ ಆಗೋಯಿತು. ಈ ವರ್ಷ 8ನೇ ತರಗತಿಗೆ ಕಡ್ಡಾಯವಾಗಿ ಮಂಡಳಿಯವರೇ ಪರೀಕ್ಷೆಯನ್ನು ಮಾಡಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಎಲ್ಲ ವಿದ್ಯಾರ್ಥಿಗಳ ಮಾಹಿತಿಯನ್ನು ಅಪ್ಲೋಡ್ ಮಾಡಿದ್ದೇವೆ. ಅದಕ್ಕೆ ಸಂಬಂಧಪಟ್ಟಂತೆ ಕೆಲವು ಪ್ರಮುಖ ಅಂಶಗಳನ್ನು ನಿಮ್ಮ ಮುಂದೆ ಹೇಳಬೇಕಾಗಿ ಹತ್ತನೇ ತಾರೀಕು ಅಂದರೆ ಜನವರಿ ಮುಂದೆ ಬರ್ತಕ್ಕಂಥ ಮುಂದಿನ ತಿಂಗಳಲ್ಲಿ 10ನೇ ತಾರೀಕಿಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳು ಯಾವ ಥರ ಪ್ರಶ್ನೆ ಪತ್ರಿಕೆ ನೀವು ಬರಬಹುದು 8ನೇ ತರಗತಿ ವಿದ್ಯಾರ್ಥಿಗಳಿಗೆ
ಎಸ್ಎಸ್ಎಲ್ಸಿಗೆ ಹೇಗೆ ಮಾದರಿ ಪತ್ರಿಕೆಗಳ ಬೋರ್ಡಿಂದ ಬಿಡುಗಡೆ ಮಾಡ್ತಿದ್ರು ಅದೇ ರೀತಿ ಎಂಟನೇ ತರಗತಿ ವಿದ್ಯಾರ್ಥಿ ಕುಟುಂಬದ 10ನೇ ತಾರೀಕಿನ ನಂತರ ಮಾದರಿ ಪ್ರಶ್ನೆ ಪತ್ರಿಕೆಗಳ ಬಿಡುಗಡೆ ಮಾಡ್ತಾರೆ. ಅದರಲ್ಲಿ ತಾವು ಅಭ್ಯಾಸ ಮಾಡ್ಕೋಬೇಕು. ಏನೋ ಮಂಡಳಿ ಕೈಲ ಅಂತಿಮ ಪರೀಕ್ಷೆ ಹೇಗಿರ್ತದೆ ಅಂತ ಹೇಳಿ ಇದು ಪ್ರಾಕ್ಟಿಕಲ್. 24 ಸತಿ ಆಬ್ಜೆಕ್ಟಿವ್ಸ್ ಇರುತ್ತೆ, 24 ಸತಿ ಏರಿ ಇರುತ್ತೆ, 10 ಮಾರ್ಕ್ಸ್ ಎಂಟು ನಾಲ್ಕು ನಾವು ಕೊಡ್ತೀವಿ, 50 ಮಾರ್ಕ್ಸ್ ಎಕ್ಸಾಮ್ ಬರ್ತದೆ. ಇದು ಗಮನದಲ್ಲಿ ಈಗಾಗಲೇ ಎಲ್ಲ ವಿದ್ಯಾರ್ಥಿಗಳು ನಮ್ಮ ಸಿಬ್ಬಂದಿ ವರ್ಗವು ಗೊತ್ತಿದೆ. ಮಾರ್ಚ್ 3 ರಿಂದ 7ನೇ ತಾರೀಕು ಮಾರ್ಚ್ 7ನೇ ತಾರೀಕಿನ ನಂತರ ಅವರಿಗೆ ಪ್ರವೇಶ ಪತ್ರಗಳನ್ನು ವಿತರಣೆ ಮಾಡ್ತೀವಿ. ಮತ್ತೆ ಪರೀಕ್ಷೆ ದಿನಾಂಕ ಈಗ ತಾತ್ಕಾಲಿಕವಾಗಿ ಆಗಿದೆ, ಇದು ಅಂತಿಮ ಅಲ್ಲ. ಬಟ್ ಒಂದೇ ಒಂದನೇ 2 ದಿನ ವೇರಿಯೇಷನ್ ಆಗೋ ಸಾಧ್ಯತೆಗಳು ಇರ್ತದೆ. ಆದರೆ ಪರೀಕ್ಷೆ ನಡೆಯುವಂಥದ್ದು ಬದಲಾವಣೆ ಇಲ್ಲ. ಪರೀಕ್ಷೆ ಅಂತ 100 ಕಡ್ಡಾಯವಾಗಿ ನಡೀತದೆ. ಮಾರ್ಚ್ 9ರಿಂದ 17ನೇ ತಾರೀಕು ತನಕ 8ನೇ ತರಗತಿಗೆ ಮಂಡಳಿ ಪರೀಕ್ಷೆ ನಡೀತದೆ. ನಾವು ಮಾಡೋದಿಲ್ಲ, ಪರೀಕ್ಷೆ ಪತ್ರಿಕೆಗಳು ಬೇರೆ ಕಡೆಯಿಂದ ಬರ್ತದೆ, ಗ್ರಾಜುಯೇಷನ್ ಮಾಡೋರು ಬೇರೆ ಬರ್ತದೆ. ನಾವು ಬೇರೆ ಶಾಲೆಗೆ ಹೋಗ್ತೀವಿ, ನಮ್ಮ ಶಾಲೆಗೆ ಬೇರೆ ಬರ್ತದೆ, ಮೌಲ್ಯಮಾಪನಕ್ಕೂ ಬೇರೆ ಭಾಗ ಹೋಗ್ತದೆ. ಹೀಗಾಗಿ ಮತ್ತೊಂದು ಮತ್ತೆ ಉತ್ತರ ಪತ್ರಿಕೆಗಳ ಸರಬರಾಜು 18ನೇ ತಾರೀಕು ಇರ್ತದೆ. ಅದು ಯಾವುದಕ್ಕೆ 5ನೇ ತರಗತಿಗೆ ಫಲಿತಾಂಶ 8 ಬರ್ತದೆ. ನಮಗೆ ನಮ್ಮ ಶಾಲಾ ಹಂತದಲ್ಲಿ ಹಿಂದೆ ಫಲಿತಾಂಶ ಪ್ರಕಟ ಮಾಡ್ತೀವಿ, ಇಲ್ಲಿ 6ರಿಂದ 9 ತಾರೀಕು ಅಂತ. ಆದರೆ 8ನೇ ತರಗತಿಗೆ ಮಾತ್ರ ಏಪ್ರಿಲ್ 10ನೇ ತಾರೀಕಿಗೆ ಮಂಡಳಿಯವರೇ ಪರೀಕ್ಷೆಯ ಫಲಿತಾಂಶವನ್ನು ಪ್ರಕಟ ಮಾಡ್ತಾರೆ. ಈಗ ನಮಗೆ 8ನೇ ತಾರೀಕು ಮಂಡಳಿಯವರು ಪರೀಕ್ಷೆಯನ್ನು ಪ್ರಕಟ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. 10ನವರು ಅವಾಗ ಮಾಡ್ತಕ್ಕಂಥದ್ದು ಇದು ನಾವು ಉಳಿದಿರೋದು. ಆ 6th, 7th ಮತ್ತು 9th ಮಾತ್ರ ನಮ್ಮ ಅಂತಲ್ಲಿ ಮಾಡ್ತೀವಿ. ಇಷ್ಟು SSLC 8ಗೆ ಸಂಬಂಧಪಟ್ಟ ಹಾಗೆ ಪ್ರಮುಖವಾದ ಅಂಶಗಳು. ತಮ್ಮೆಲ್ಲರೂ ಕೂಡ ಈ ವಿಷಯದ ಬಗ್ಗೆ ಗಮನ ಇರಬೇಕು, ಮಾಧ್ಯಮಗಳನ್ನು ತಿಳಿಸಬೇಕು, ಪತ್ರಿಕೆಗಳನ್ನು ಪ್ರಕಟ ಆಗುತ್ತೆ. ಮತ್ತೆ ಈ ಒಂದು ಪರೀಕ್ಷೆಯನ್ನು ಮಂಡಳಿಯವರ ನಿರ್ದಿಷ್ಟ ಇರೋದ್ರಿಂದ ಇದಕ್ಕೆ ಪೂರಕವಾದ ವಾತಾವರಣ ನಮ್ಮವೂ 6ನೇ ತರಗತಿ ಇದೆ, 7ನೇ ತರಗತಿ ಇದೆ, 8ನೇ ತರಗತಿ ಇದೆ, SSLC ಬಂದಮೇಲೆ ನಾವು ಕ್ರಮ ವಹಿಸಬೇಕಾಯಿತು ಅಂತೇಳಿ ಯಾವುದೇ ಕಾರಣಕ್ಕೂ ಕೂಡ ನೆಗ್ಲೆಕ್ಟ್ ಮಾಡಬಾರ್ದು. ಅವರಿಗೆ ಉತ್ತಮವಾದ ಪರಿಸರವನ್ನು ನಿರ್ಮಾಣ ಮಾಡಿಕೊಡ್ಬೇಕು. ಹೇಗೆ SSLC ವಿದ್ಯಾರ್ಥಿಗಳಿಗೆ ನಾವು ಪೂರ್ಣ ಪ್ರಮಾಣದಲ್ಲಿ ಸಂಜೆ ತರಗತಿಗಳು ಮತ್ತು ಗ್ರೂಪ್ ಸ್ಟಡಿಗಳು ಮತ್ತು ನಿಮ್ಮ ಸಾಗರ ಈ SSLC ವಿದ್ಯಾರ್ಥಿಗಳನ್ನ ಯಾರೂ ಬಹುತೇಕ ಕರೆಯೋದಿಲ್ಲ, ನೀವು ಇಲ್ಲಿದ್ದರೂ ಕರ್ಕೊಂಡು ಹೋಗ್ತದೆ ಮಾತ್ರ ನಾವು ಮನವರಿಕೆ ಮಾಡಿಕೊಟ್ಟಿದ್ವು. ಬಟ್ ಅದೇ ರೀತಿ ನೀವು 8ನೇ ತರಗತಿ ವಿದ್ಯಾರ್ಥಿಗಳು ಕೂಡ ಮನೆ ಪರಿಸರ ನಮ್ಮ ಶಾಲಾ ವಾತಾವರಣದಲ್ಲಿ ನಮ್ಮ ಕಲ್ಪಿಸ್ಕೊಡ್ತೀವಿ. ತಾವು ಕೂಡ ಮನೆಯಲ್ಲಿ ಕಲಿಕೆಗೆ ನಿರ್ಮಾಣ ಮಾಡ್ತಕ್ಕಂಥ SSLC ತರ ಪರೀಕ್ಷೆ ನಡೆಯುತ್ತದೆ ಅಂತೇಳಿ ಅವ್ರನ್ನು ಕೂಡ ಒಂದು ಸಂಸ್ಕೃತಿಯಲ್ಲಿ ಸಹಕಾರವನ್ನು ನೀಡಬೇಕು ಅಂತ ನಿಮ್ಮ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಮತ್ತು ಜೊತೆಗೆ ನಾವು ಏನೇ ಗುರಿಯನ್ನು ಮುಟ್ಟಬೇಕು ಅಂದರೆ 100% ಫಲಿತಾಂಶ ಬಂದರೆ ಮೊದಲು ನಾವು 100% ಶಾಲೆಗಾದರಾದಾಗ ಮಾತ್ರ ಬೋಧನೆ ಚಟುವಟಿಕೆಗಳನ್ನು ಕೇಳಲಿಕ್ಕೆ ಅನುಕೂಲ ಆಗ್ತದೆ, ಅಭ್ಯಾಸ ಮಾಡಲಿಕ್ಕಾಗ್ತದೆ, ಪರೀಕ್ಷೆ ಬರೆದು SSLC ಆಗಿ ಕಾರಣ ಆಗ್ತದೆ. ನಾವು ಶಾಲೆಗೆ ರೆಗ್ಯುಲರ್ ಆಗಿ ಬರಲಿಲ್ಲ ಅಂದರೆ ಅಲ್ಲಿ ಜೀರೋ ಆಯಿತು. ಅದಾಗಬಾರ್ದು. 46 ಮಕ್ಕಳಲ್ಲಿ ಬಹುತೇಕ ನಮ್ಮ ಶಾಲೆಯಲ್ಲಿ ಆ ಥರ ಕಂಡು ಬಂದಿಲ್ಲ ಇದುವರೆಗೂ. ಮೊದಲು ತರಗತಿಗೆ 100ಕ್ಕೆ 100ರಷ್ಟು ಆಧಾರ ಆಗಬೇಕು, ಅದಕ್ಕೆ ಪೂರಕವಾದ ಸಹಕಾರವನ್ನು ತಮ್ಮ ಪೋಷಕರು ನೀಡಬೇಕು. ಅಂದರೆ ಈಗಾಗಲೇ ತಮ್ಮೆಲ್ಲರೂ ಗೊತ್ತು, ನಾನು ಯಾವುದೇ ಸಭೆಗಳನ್ನು ಮಾತಾಡ್ತಾನೆ ಇರ್ತೀವಿ, ಹಬ್ಬಗಳು ಈ ಗ್ರಾಮದಲ್ಲಿರೋಷ್ಟು ಹಬ್ಬಗಳು ಯಾವ ಗ್ರಾಮದಲ್ಲೂ ನೋಡಿಲ್ಲ ನಾವು. ಅದಕ್ಕೆ ಆಸಕ್ತಿ ಪಡೋಷ್ಟು ಬೇರೆ ಕಡೆ ಕೊಡ್ತೇನೆ. ಮೊದಲು ನಾವು ಬೇಸ್ಮೆಂಟ್ನ ಭದ್ರ ಅಡಿಪಾಯಿ ಗುಣಾತ್ಮಕ ಶಿಕ್ಷಣ ನೀಡೋ ನಿಟ್ಟಿನಲ್ಲಿ ನಾವು ಅವಕ್ಕೆ ಸಹಕಾರವನ್ನು ನೀಡಲಿಲ್ಲ ಅಂದರೆ ನೀವು ಬಲ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನೀವು ನಿರೀಕ್ಷೆ ಕಲಿಕ್ಕೆ ಆಗಲ್ಲ. ಸೊ ಹಾಗಾಗಿ ಹಬ್ಬ ಮಾಡಿ ಕೊಡಬಾರ್ದು ಅಂತೇನಿಲ್ಲ, ಹಬ್ಬ ಆಚರಣೆ ನಿಮ್ಮ ಕಲ್ಚರಲ್ಲಿ ಏನಿದೆ ಯಾರ್ಯಾರ ಕಲ್ಚರಲ್ಲಿ ಏನೇನಿದೆ ಅದು ಮಾಡಲಿ. ಆದರೆ ನಾನು 3 ಪ್ಲೇಸ್ಗೆ ಬಂದಿದ್ದೆ, 3 ಪ್ಲೇಸಲ್ಲಿ ಇದು 3 ದಿನ ಇಷ್ಟು ಹಬ್ಬಗಳು ಯಾವ ಗ್ರಾಮದಲ್ಲೂ ಮಾಡಿದ್ದೇನೆ. ಹಾಗಾಗಿ ನಾವು ದಯಮಾಡಿ ಹಬ್ಬಗಳು ಮಾಡಿ ಮಾಡಬೇಡಿ ಅಂತ ಮಾತನ್ನು ಹೊರತುಪಡಿಸಿ ಶಾಲೆಗೆ ಹೆಚ್ಚಿನ ರೀತಿಯಲ್ಲಿ ಅವಕಾಶ ಮಾಡಿಕೊಟ್ಟು ಗೈರು ಆಧಾರ ಮಾಡಿ ಶಾಲೆ ಗೈರು ಆಧಾರ ಮಾಡಿ. ಇನ್ನು ರಜದ ಅವಧಿಯಲ್ಲಿ ಆ ಚಟುವಟಿಕೆಗಳೇನಾಗಿದ್ದರೆ ಮಾಡಿ, ರಾಜ್ಯದ ಸಾಲ ನಡೆಯತಕ್ಕಂಥ ಸಂದರ್ಭದಲ್ಲಿ ಅದನ್ನು ಸಾಲಯನ್ನು ಮೊಟಕುಪಡಿಸಿ ಹಬ್ಬ ಆಚರಣೆ ಮತ್ತೊಂದು ಮತ್ತೊಂದು ಮದುವೆ ಸೂಕ್ತ ಕಾರ್ಯಗಳಾಗೋ ಮತ್ತೊಂದು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಅದು ಸಂಪೂರ್ಣ ಸಹಕಾರ ವಿದ್ಯಾರ್ಥಿಗಳು ತಾವೆಲ್ಲರೂ ಕೂಡ ನೀಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಮತ್ತೆ ಈಗಾಗಲೇ ತಾವೆಲ್ಲರೂ ಬರ್ತಿದೆ,
ನಾವು ಕೊರೋನಾ ಇದ್ದಾಗ ಮೊಬೈಲ್ ಅನ್ನ ಬಳಸ್ಕೊಂಡೆ ಬೋಧನೆ ಮಾಡುವಂತ ವ್ಯವಸ್ಥೆ ಬಂದ್ರು. ಅದರಿಂದ ನಾವೇನ್ ಮಾಡ್ತಿದ್ವು, ಮೊಬೈಲ್ನ ಕೊಡಬೇಡಿ ಅಂತ ನಿಮ್ಗೆ ಹೇಳ್ತಿದ್ರು. ಈಗ ಏನಾಗಿದೆ, ಈಗ ಒಂದು ಸೆಮಿನಾರ್ ಇತ್ತು ಮೈಸೂರಲ್ಲಿ, ನಾನು ದಿನಪತ್ರಿಕೆಗೆ ಬಂದು ನೋಡಿದೆ, ಮೊಬೈಲ್ ಅನ್ನ ಬಳಸ್ಕೊಂಡು ಬೋಧನೆ ಮಾಡಲಿಕ್ಕೆ ನಾವೇ ಅವಕಾಶ ಕೊಟ್ಬಿಟ್ಟು ಮೊಬೈಲ್ ಆ ಮಕ್ಕಳನ್ನ ತಕೊಂಡೋಗಿ ಮೊಬೈಲ್ ಹೆಚ್ಚು ಇನ್ಸೆಪ್ಟರಾಗಿ ಮಾಡಿ ಈಗ ಅದರಿಂದ ಮತ್ತೆ ಹೊರ ತರಲಿಕ್ಕೆ ಒಂದು ಕಾರ್ಯಾಗಾರ ಮಾಡಿದ್ರು. ಅದರಿಂದ ಏನಿದೆ, ಅವರು ಇನ್ನೂ ಹೊರ ಬಂದಿಲ್ಲ. ಸೊ ಹಾಗಾಗಿ ನಾವು ಆ ಮೊಬೈಲಲ್ಲಿ ಅಂತರ್ಜಾಲದಲ್ಲಿ ಕ್ಲಾಸ್ಗಳನ್ನ ಮಾಡೋಕ್ಕೆ ಪ್ರಾರಂಭ ಮಾಡೋದು ನಾವೇ ಅದನ್ನ ಈಗ ಸ್ಟಾಪ್ ಮಾಡಿದ್ದೀವಿ. ಸ್ಟಾಪ್ ಮಾಡಿದ್ರೆ ನೀವು ಇನ್ನೂ ಮೊಬೈಲ್ಗೆ ಸಂಬಂಧಪಟ್ಟಂತ ವಿದ್ಯಾರ್ಥಿಗಳು ಆ ಮೆದುಳುಗಳನ್ನು ಮಾಡಕ್ ಮಾಡಿದ್ರು. ಸೊ ಹಾಗಾಗಿ ಆ ಚಟುವಟಿಕೆಗಳಿಗೆ ಜಾಸ್ತಿ ಗಮನ ಕೊಡ್ತಕ್ಕಂಥ ರೀತಿಯಲ್ಲಿ ಮನೆಯಲ್ಲೂ ಕೂಡ ಆ ಒಂದು ವಾತಾವರಣವನ್ನು ನಿರ್ಮಿಸ್ಬೇಕು. ಜೊತೆಗೆ ಬರೀ ಮೊಬೈಲ್ ಒಂದೇ ಅಲ್ಲ, ಟಿವಿ ನೋಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೂಡ ಪರೀಕ್ಷಾ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಕಡಿಮೆ ಮಾಡಿಸ್ಬೇಕು. ಇದೆ ನೋಡಲಿ ನೋಡಬಾರ್ದು ಅಂತಲ್ಲ, ಅದಕ್ಕೂ ಒಂದು ಸಮಯ ಅವಕಾಶ ಇರ್ತದೆ. ಈಗ ಒಂದು ಒಳ್ಳೆ ಅಂಕಗಳಂತಕ್ಕಂಥ ಒಳ್ಳೆ ಉದ್ಯೋಗ ಪಡ್ಕೊಂಡು ಒಳ್ಳೆ ಸ್ಥಾನಗಳು ಪುನಃ ನಿರಂತರವಾಗಿ ಇದ್ದದ್ದೇ ಏನು ಸಹಾಯ ತರ್ತಾನೆ. ಬಟ್ ಈ ಬೇಸಿಕ್ ಅಡಿಪಾಯ ಅಂತ ಇದೆಯಲ್ಲ, ಇದಕ್ಕೆ ಅವಕಾಶ ಮತ್ತೆ ಸಿಗೋದಿಲ್ಲ. ಸೊ ಹಾಗಾಗಿ ಈ ಒಂದು ಅಡಿಪಾಯದಲ್ಲಿ ನಮ್ಮ ಮಕ್ಕಳು ಒಳ್ಳೆ ಗುಣಮಟ್ಟದ ಶಿಕ್ಷಣವನ್ನು ಪಡೀಲಿಕ್ಕೆ ಏನು ಸಂಪೂರ್ಣ ಸಹಕಾರ ಬೇಕು ಅದನ್ನು ಪೋಷಕರು ಮನೆಯ ಕಡೆಯೂ ಕೂಡ ತಾವು ದಯಮಾಡಿ ಕೋರಿಕೆ ಅನ್ನೋದು ಸಂಪೂರ್ಣ ಸಹಕಾರವನ್ನು ನೀಡುತ್ತದೆ. ಮತ್ತೆ ಈಗಾಗಲೇ ಮಾರ್ಕ್ಸ್ ಸಂಬಂಧಪಟ್ಟಂಗೆ ಎಫ್ಎಫ್ಟಿ ಮುಗಿದಿದೆ, ಅದು ಸಂಬಂಧಪಟ್ಟಂಗೆ ಸಂಪೂರ್ಣ ನನ್ನ ಸಿಬ್ಬಂದಿ ಬಗ್ಗೆ ನಿಮಗೆ ತಿಳಿಸ್ಕೊಂಡಿದ್ದಾರೆ. ಇದಾದ ನಂತರ ಮತ್ತೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ನಾವು ನೂರಕ್ಕೆ ನೂರು ಮಾರ್ಕ್ಸ್ ತಗೊಳ್ಳಿ ಅಂತ ಹೇಳಿರ್ತೀವಿ, ಬೋಧನೆ ಮಾಡ್ತೀವಿ, ನಿಮ್ಮ ಮಗು ನೂರು ತಗೊಳ್ತದೆ ತಗೊಂಡಿದ್ರು ಕೂಡ ನಾವು ಉತ್ತಮವಾದ ಆರೋಗ್ಯ ಇಲ್ಲ ಅನ್ನೇನು ಪ್ರಯೋಜನ ಆಗುತ್ತ ಅದಾಗಬಾರ್ದು. ಸೊ ಹಾಗಾಗಿ ನಮ್ಮ ಒಂದು ಕಡೆ ಒಂದು ನದಿ ಬೈಕನ್ನ ಸುರಕ್ಷಿತವಾಗಿರ್ಬೋದು, ಒಂದು ಕರೆ ಎಲೆಕ್ಟ್ರಿಕಲ್ ಏನ ತೊಂದರೆ ಇದೆಯಾ ಸುರಕ್ಷಿತವಾಗಿರ್ಬೋದು, ಅಥವಾ ಪರೀಕ್ಷಾ ಸಂದರ್ಭದಲ್ಲಿ ಜಲ ಬಂತ ಅಥವಾ ನದಿ ಬಂತ ಕೆಮ್ಮು ಬಂತ ಇದಕ್ಕೆಲ್ಲೂ ಕೂಡ ನೀವು ಪರೀಕ್ಷಾ ಹಂತದಲ್ಲಿ ಧೂಳು ಬಿದ್ದಿರೋಂಥ ವಸ್ತುಗಳನ್ನು ತಿನ್ನುವಂಥ ಒಂದು ಸಾಧ್ಯವಾಗಿರುತ್ತೆ. ಆ ಟೈಮಲ್ಲಿ ಏನಾದರೂ ವ್ಯತ್ಯಾಸ ಆದರೆ ಆರೋಗ್ಯ ಅದಿಗೆ ಪರೀಕ್ಷೆ ಅದು ನಾಳೆ ಇರುತ್ತೆ. ಅಂಥ ಸಂದರ್ಭದಲ್ಲಿ ಮಗು ಮೇಲೆ ಪರೀಕ್ಷೆ ಮೇಲೆ ಅಂಕಗಳ ಮೇಲೆ ಪರಿಣಾಮ ಬೀಳುವಂಥ ಸಾಧ್ಯತೆ ಇರ್ತದೆ. ಸೊ ಹಾಗಾಗಿ ನಿಮ್ಮ ಮನೆಗಳ ಸಂದರ್ಭ ನಾವು ಹೇಗೆ ನೀವು ಮನೆಗಳಲ್ಲಿ ಬಿಸಿನೀರು ಕುಡಿತೀರಿ, ಫಿಲ್ಟರ್ ವಾಟರ್ ಬಳಸ್ತೀರಿ, ಸುರಕ್ಷಿತವಾದ ಆಹಾರ ಬಳಸ್ತೀರಿ, ಅದು ಮನೆಯಲ್ಲೂ ಕೂಡ ಆಗಬೇಕು. ನಮ್ಮಲ್ಲಿ ಈಗ ಎಲ್ಲ ಕಡೆನೂ ಅವಕಾಶ ಕಲ್ಪಿಸ್ಕೊಟ್ಟಿದ್ದೀವಿ, ಬಿಸಿನೀರು ಬೇಕಾ ಬಿಸಿನೀರು ಕಲ್ಪಿಸ್ಕೊಟ್ಟಿದ್ದೀವಿ, ಫಿಲ್ಟರ್ ವಾಟರ್ ಇಲ್ಲಿ ಬೇಕಾ ಇನ್ನೂ ಫಿಲ್ಟರ್ ವಾಟರ್ ಇದೆ, ಡೈನಿಂಗ್ ಆಗಬೇಕಾ ಅಲ್ಲೂ ಫಿಲ್ಟರ್ ವಾಟರ್ ಇದೆ. ಈಗ ಬಹುತೇಕ ಅಂಥ ಸಮಸ್ಯೆಗಳು ಇದೆ ನಮ್ಮಲ್ಲೂ ಇಲ್ಲ. ಆ ಒಂದು ಪರಿಸರಾತ್ಮಕವಾಗಿ ನೀವು ಕೂಡ ಕಲ್ಪಿಸ್ಕೊಟ್ರು ಆ ವಿದ್ಯಾರ್ಥಿಗಳಿಗೆ ಆ ಒಂದು ವಾತಾವರಣ. ಮತ್ತೆ ತಮ್ಮೆಲ್ಲರಿಗೂ ಈಗಾಗಲೇ ಗೊತ್ತಿದೆ, ಕೊರೋನಾ ಸಂಬಂಧಪಟ್ಟ BF7 ಅಂತ ಹೇಳಿ ಹೊಸ ವೈರಸ್ ರೂಪಾಂತರ ವೈರಸ್ ಬಂದಿರೋದು ಟಿವಿ ನೋಡಿದ್ರಿ, ದಿನಪತ್ರಿಕೆಗಳಲ್ಲೂ ನೋಡಿದ್ರಿ. ಸೊ ಹಾಗಾಗಿ ನೀವು ಅದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಶಿಕ್ಷಣ ಇಲಾಖೆಯಿಂದ ಮಾಸ್ಕ್ ಬಳಸೋದು ಮತ್ತೆ ಗುಂಪು ಸೇರ್ತಕ್ಕಂಥದ್ದು ಇದನ್ನೆಲ್ಲ ಈಗಾಗಲೇ ಹೊರಡಿಸಿದೆ. ನಮ್ಮ ಇಲಾಖೆಯಿಂದ ಇದನ್ನು ನಾಳೆ ನಾಳೆಗೆ ಬರಬಹುದು, ಅಂದ ತಕ್ಷಣ ನಾವು ಎಲ್ಲ ವಿದ್ಯಾರ್ಥಿಗಳು ಮತ್ತೆ ನಿಮಗೂ ಕೂಡ ತಿಳಿಸ್ತೇವೆ. ಸೊ ಹಾಗಾಗಿ ನೀವು ಆ ಕೊರೋನಾ ಸಂಬಂಧಪಟ್ಟಂಗೆ ಕ್ರಮಗಳನ್ನು ನೀವು ಮನೆಯಲ್ಲೇ ತಿಳಿಸ್ಕೊಳ್ಬೇಕು. ನಾವು ಇಲ್ಲಿ ಏನು ಮಾಡೋದಾಗಿದೆ, ಅವರು ಮಗುವಿನ ಫಲಿತಾಂಶ ಬರೋ ಕಡೆ ಸಂಪೂರ್ಣವಾದ ಸಹಕಾರವನ್ನು ಮನೆ ಕಡೆ ಬಂದಾಗ ಆಗ್ಬೋದು ಅಥವಾ ಶಾಲೆಯಲ್ಲಿ ನಮ್ಮ ಜವಾಬ್ದಾರಿ ಇತ್ತು, ಮನೆ ಕಡೆ ಹೋದಾಗ ನೀವು ಆ ಒಂದು ವಾತಾವರಣವನ್ನು ನಿರ್ಮಿಸ್ಕೊಡ್ತೀರಿ. ಮತ್ತು ಮಗುವಿನ ಇಗಳಿಗೆ ಸರ್ವತೋಮುಖ ಅಭಿವೃದ್ಧಿಗೆ ಗುಣಾತ್ಮಕ ಶಿಕ್ಷಣ ಮತ್ತು ಕ್ವಾಲಿಟಿ ಪರಿಮಾಣಾತ್ಮಕ ಫಲಿತಾಂಶ ಬರಲಿಕ್ಕೆ ತಾವೆಲ್ಲರೂ ಕೂಡ ಸಹಕರಿಸ್ತೀರಿ ಅಂತೇಳಿ ಒಂದು ಪೋಷಕರ ಸಭೆ ಮಾತನಾಡ್ತಾರೆ. ತಮ್ಮೆಲ್ಲರಿಗೂ ಒಂದು ಸಹ ನಾನು ಮಾತಾಡ್ತೇನೆ.